ನಮಸ್ಕಾರ ಕನ್ನಡ, ವೆಲ್ಕಮ್ ಟು ನವನಾಸ್ ವರ್ಲ್ಡ್. ಹೇ ಮೈ ಪೀಪಲ್, ಹೋಪ್ ಎವ್ರಿವನ್ ಇಸ್ ಡೂಯಿಂಗ್ ವೆಲ್. ಸೊ ಇವತ್ತಿನ ವ್ಲಾಗ್ ಇವತ್ತಿಂದಲ್ಲ, 1.5 ತಿಂಗಳಾಯ್ತು ಈ ವ್ಲಾಗ್ನ ಶೂಟ್ ಮಾಡಿ. ಸೊ ನೋಡ್ತಾ ಇರ್ಬೋದು ನೀವು, ನನ್ನ ಅಕ್ಕಪಕ್ಕ ಎಲ್ಲ ಎಷ್ಟೊಂದು ಬೊಮ್ಮೆಗಳಿದೆ. ಸೊ ಈ ಬೊಮ್ಮೆಗಳನ್ನೆಲ್ಲ ನಾನು ಆಫ್ಕೋರ್ಸ್ ನಿಮಗೆ ಗೊತ್ತು ಬೆಡ್ ಮೇಲೆ ಇಟ್ಕೊಂಡಿರ್ತೀನಿ. ಬಟ್ ಅದು ಕೂಡ ಗಲೀಜ್ ಆಗೇ ಆಗುತ್ತೆ, ಬಿಕಾಸ್ ಡಸ್ಟ್ ಬಂದು ಕೂರೋದಾಗಲಿ ವಾಟ್ ಎವರ್ ಇಟ್ ಈಸ್. ಸೊ ಅದನ್ನು ವಾಶ್ ಮಾಡಬೇಕಲ್ವಾ. ಸೊ ಈ ವಾಷಿಂಗು ಹೆಂಗೆ ಮಾಡ್ಬೋದು, ಸಾಫ್ಟ್ ಟಾಯ್ಸ್ನ ವಾಷಿಂಗ್ ಹೆಂಗೆ ಮಾಡ್ಬೋದು ಅಂತ ನಾನು ನಿಮಗೆ ಈ ವ್ಲಾಗಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಗೊತ್ತಿರೋರು ವೆಲ್ ಆ್ಯಂಡ್ ಫೈನ್, ಆದರೂ ನೋಡಿ ವ್ಲಾಗು ಎಂಟರ್ಟೈನ್ಮೆಂಟ್ ಆಗಿರುತ್ತೆ ಮುಂದೆ. ಬಿಕಾಸ್ ಈ ಕಾಟನ್ ಎಲ್ಲ ಏನು ತೆಗಿತಾ ಇದ್ದೀನಿ ನಾನು, ಅದನ್ನು ತಿರ್ಗಿ ವಾಪಸ್ ಇಡೋದಂತೂ ಹೆವಿ ಬಾಧೆ. ಬಟ್ ಥಿಂಗ್ಸ್ ಕ್ಲೀನ್ ಆಗಬೇಕು ಬೊಂಬೆಗಳು, ಅದಕ್ಕೆ. ಆ್ಯಂಡ್ ಇದನ್ನ ಫ್ರೀಕ್ವೆಂಟಾಗಿ ಏನು ವಾಶ್ ಮಾಡ್ತಾ ಇರಲ್ಲ, ಒಂದು ಇಯರ್ಲಿ ಒನ್ಸ್ ಅಂತಲೇ ಹೇಳ್ಬೋದು ವಾಶ್ ಮಾಡೋದು ಟೆಡೀಸ್ನ. ಸೊ ದಿಸ್ ವ್ಲಾಗ್ ಇಸ್ ಆಲ್ ಅಬೌಟ್ ಹೌ ವಿ ಆರ್ ವಾಷಿಂಗ್ ಅಷ್ಟೇ. ಸೊ ಏನೆಲ್ಲ ಕಾಟನ್ ಎಲ್ಲ ಆಚೆ ತೆಗೆದ್ಬಿಟ್ಟು ಟೆಡಿದ ಪಾರ್ಟ್ ಏನಿರುತ್ತೆ ಅದನ್ನು ವಾಷಿಂಗ್ ಮಿಷಿನ್ಗೆ ಹಾಕ್ಬಿಟ್ಟು ಕಂಫರ್ಟ್ ಹಾಕ್ಬಿಟ್ಟು ವಾಶ್ ಮಾಡಿ ಒಣಗಾಕಬೇಕು. ನೆಕ್ಸ್ಟ್ ಡೇನೇ ಆರಿರುತ್ತೆ. ಇನ್ನು ತಿರ್ಗಾ ಕಾಟನ್ ಎಲ್ಲ ವಾಪಸ್ ಹಾಕಿದ್ರೆ ಮುಗೀತು ಕತೆ. 2000 years later. ಸೊ ವ್ಲಾಗ್ನ ಕಂಟಿನ್ಯೂ ಇವಾಗ ಮಾಡ್ತಾ ಇದ್ದೀನಿ. ಇದನ್ನು ಆ್ಯಕ್ಚುಲಿ ಕ್ಲೀನ್ ಮಾಡಿದ್ದು ಯಾವಾಗ ಮಮ್ಮಿ? 1.5 month ಆಯಿತು. ಯಾವಾಗ? ಬಟ್ ನನಗೆ ಟೈಮ್ ಇದ್ದಿಲ್ಲ ಅಂದ್ಬಿಟ್ಟು ಬರೀ ನನಗೆ ಲೈಕ್ ಮಲ್ಗೋವಾಗ ಯಾರು ಟೆಡಿನ ಇಟ್ಕೊತೀನೋ ಅದನ್ನು ಮಾತ್ರ ಸ್ಟಫ್ ಮಾಡಿ ಇಟ್ಕೊಂಡ್ಬಿಟ್ಟಿದ್ದೆ. ಇನ್ನು ಮಿಕ್ಕಿದೆಲ್ಲ ಹಂಗೆ ಬಿದ್ದಿದ್ದೆ, ಹಂಗೆ ಎತ್ತಿಟ್ಟಿದ್ದೆ. ಸೊ ಅದಕ್ಕೆ ಗುಣಾಲ್ನ ಆಂಡೋನ ಕಟ್ಸ್ಕೊಂಡು ಇವಾಗ 3 ಜನನೂ ಸೇರಿ ಮಾಡೋಣ ಅಂತ. ಬಿಕಾಸ್ ಫುಲ್ ಎಷ್ಟು ಕಾಟನ್ ಇದೆ ನೋಡಿ, ಅದಕ್ಕೆ. ನಿನ್ನ ಯಾರು ಮೂಸು ಅಂದಿದ್ದೆ ಅದನ್ನು ಹೇಳು. ಅದನ್ನು ಒಗ್ಯೋಕ್ಕಾಗಲ್ಲ, ಇದನ್ನು ಒಗ್ದಿದ್ದು ನಾವು. ಸೊ ಆಮೇಲೆ ನೋಡಿ ಪಿಂಪಲ್ ಬಂದ್ಬಿಟ್ಟಿದೆ, ಕ್ರೀಮ್ ಹಾಕಿದ್ದೀನಿ. ಸೊ ಇವರೆಲ್ಲ ಇವಾಗ ಹೆಲ್ಪ್ ಮಾಡ್ತಾರಲ್ಲ, ಹೆಲ್ಪ್ ಮಾಡಾಗ್ಬಿಟ್ಮೇಲೆ ಏನಾದರೂ ತಿನ್ನಕ್ಕೆ ಕೊಟ್ಬಿಡ್ತೀನಿ, ಅಷ್ಟೇ ಮುಗ್ದೋಗ್ಬಿಡುತ್ತೆ. ಏನಂತೆ? ಹೆಲ್ಪ್ ಮಾಡಾದ್ಮೇಲೆ ತಿನ್ನಕ್ಕೆ ಕೊಟ್ಬಿಡ್ತೀನಿ. ಸೊ ದಟ್ ಬಾಟರ್ ಸಿಸ್ಟಮ್ ವಿಲ್ ಬಿ ಡನ್. ಓಕೆ, ಸೊ ಲೆಟ್ಸ್ ಸ್ಟಾರ್ಟ್. ಹೇಳಿದ್ದು ಹೆಡ್ ಅಂಡ್ ಶೋಲ್ಡರ್ ಸ್ನಾನ ಮಾಡ್ತಾರೆ. ಅದ್ಯಾಕೆ ಬೆಳಗ್ಗೆ ಮಾಡಿಲ್ವಾ ಗುಣಾಲ್? ಏನು ಮಾಡ್ತಾ ಇದೀಯಾ? ಮತ್ತೆ ನೋಡಿ ನಮ್ಮ ಮಮ್ಮಿನೂ ಬಂದ್ಬಿಟ್ಟಿದ್ದಾರೆ ಕೆಲಸ ಮಾಡಕ್ಕೆ. ಏನ್ ಮಾಡೋದೇ ಇಲ್ವಾ ಕೆಲಸ? ಅಂದ್ರೆ ನನ್ನ ಕೆಲ್ಸಗಳನ್ನ ಹೇಳ್ತಿರೋದು ನಾನು. ಇದಕ್ಕೆ ನಾನೇ ಹಿಂದೆ ಬಿದ್ದಿದ್ ನಿನ್ಗೆ. ಯಾಕೋ ಹೊಡಿತಾ ಇದೆಯಾ ಅದನ್ನ? ಅಮ್ಮ ಸಮೀಕ ಗೊತ್ತಾ, ಅವಳು ಗೊಂಬೆ ನೋಡಿದ್ರೆ ಇರೋರು. ಓಕೆ ಲೆಟ್ಸ್ ಒಂದು ಫುಲ್ ಇದು ಇದಕ್ಕೆ. ಏನ್ ಗುಣಾಲ್ ಮಸಾಜ್ ಮಾಡ್ತಾ ಇದ್ಯಾ? ಕೊಡ, ಹೊಡಿಬೇಡ. ಸೊ ಇದಾಗೋಯ್ತು, ಈ 3 ಎಲ್ಲ ಆಗೋಯ್ತು. ಆಮೇಲೆ ಇದೊಂದಿತ್ತು, 2 ಮೂಟೆ ಕಾಟನ್ನು ಇದಕ್ಕೆ ಆಯಿತು. ಇಲ್ಲೆಲ್ಲ ಕಿತ್ತೆ ಹೋಗ್ಬಿಟ್ಟಿದೆ, ಅದನ್ನ ಹೊಲಿಬೇಕು. ಇದು ಓಪನ್ ಆಗಿತ್ತು. ಇಲ್ಲಿ ಸ್ವಲ್ಪ ಬಿಟ್ರೆ ಹಂಗೆ ಹೋಗ್ಬಿಡುತ್ತೆ. எனக்கு ரொம்ப பெருமையா இருக்கு. சும்மா அது ಒಂದು மீம் டைலாக். வாக்க ஆடலாம் இருக்கா? நீங்க இப்போ எனக்கு ஹெல்ப் பண்ணீங்க, ட்ரீட் கொடுக்கணும் தானே.
என்ன ಐಟಂಗಳೋ ನಾನಾ ಕಂಡಲ್ಲೇ ಕರೆದ್ರು ಅಂತ ನೀನೇ ನಂಬ್ತಾ ಇಲ್ಲ. ನೀನು ನಂಬಿಲ್ಲ ನಾನೇನು ಮಾಡೋಕ್ಕಾಗುತ್ತೆ, ನೀನೇ ಇಲ್ಲ. 2008 நீங்கள் பிறந்தீங்களா? 2019 போல ಅವನ 2007 ಚೈಲ್ಡ್ ಅವನು. ಇಲ್ಲ 2006 ಅಲ್ಲಿ ಹುಟ್ಟಿರೋದು ನಾನು. 2000 ನಂಗೂ ನಮ್ಮ ಮಮ್ಮಿಗೆ ನಡೀರಿ 2006 ಅಂತ 2006 ಅವನು ಮೂತಿ 2007 ಅವನು. ನಮ್ಮ ಆಂಟಿ ಕ್ಯಾಂಡಿ ಕ್ರಶ್ ಆಡ್ತವ್ರೆ. ಅವ್ರು ಯಾವಾಗಲೂ ಅದೇ ಆಡ್ತಾರೆ. ಬಾ ನಾವು ಆಚೆ ಹೋಗೋಣ. ಯಾವ ಲೆವೆಲ್ ಲೆಜೆಂಡ್ಸ್ ಎಲ್ಲ ಹಂಗೆ ಅದೇ ಆಡೋದಂತ. ಯಾವ ಲೆವೆಲಲ್ಲಿ ಇದೆಯಾ? 8200 ಓ ಮೈ ಗಾಡ್ ತಾಲಿಯಾ. ಚಪ್ಪಾಲೆ ತಟ್ರಿ, ತಪ್ಪು ಚಪ್ಪಾಲೆ. ಸೊ ಟೆಡೀಸ್ದೆಲ್ಲ ಫುಲ್ ಫೀಲಿಂಗ್ಸ್ ಆಗ್ಬಿಟ್ಮೇಲೆ ಇವಾಗ ಪ್ರಸಾದ ತಿಂತಾಯಿದ್ದೀವಿ. ಸೊ ಟೆಂಪಲಿಂದ ಎಲ್ಲರೂ ಪ್ರಸಾದ ತಗೊಂಡು ಬಂದು ಪ್ರಸಾದ ತಿಂತಾಯಿದ್ದೀವಿ. ಪ್ರಸಾದ ತಿಂದು ನಾವು ಫ್ರೀ ಫೈರ್ ಆಡೋಣ ಅಂತ. ಸೊ ಅಷ್ಟೇ ಈ ವ್ಲಾಗ್. ದಿಸ್ ಇಸ್ ಹೌ ವಿ ವಾಶ್ ಆ್ಯಂಡ್ ತಿರ್ಗಾ ಸ್ಟಫಿಂಗ್ ಬ್ಯಾಕ್ ಇಸ್ ಸೋ ಇರಿಟೇಟಿಂಗ್. ಸೊ ಅದಕ್ಕೆ ನಂತರ ಈ ಥರ ಫ್ರೆಂಡ್ಸ್ನ ಹೇಳ್ಕೊಂಡು ನೀವು ಹೆಲ್ಪ್ ತೊಗೊಳ್ಬೇಕು, ಇಲ್ಲಾಂದರೆ ಒಬ್ಬರೇ ಕಷ್ಟ ಆಗುತ್ತೆ. ಇಫ್ ಯು ಹ್ಯಾವ್ ಮೆನಿ ಟಾಯ್ಸ್ ಆ್ಯಂಡ್ ವಿಡಿಯೋ ಇಷ್ಟ ಆಗಿದ್ರೆ ಫನ್ನಿ ಅನಿಸಿದೆ ಡೋಂಟ್ ಫರ್ಗೆಟ್ ಲೈಕ್ ಶೇರ್ ಕಮೆಂಟ್ ಸಬ್ಸ್ಕ್ರೈಬ್. ಕಾಯ್ತಾ ಏನಾಗ್ತಾರೆ ಸ್ಟೇ ಟ್ಯೂನ್. ನಾನು ನಿಮ್ಮ ನಮನ ಇವಾಗ ಹೋಗಿ ಪ್ರಸಾದ ತಿಂತೀನಿ. ಬಾಯ್.